ಮುಂದಿನ ವಿಧಾನಸಭಾ ಚುನಾವಣೆಗೆ ಕಾಂಗ್ರೆಸ್ ಭಾರೀ ಸಿದ್ಧತೆಯನ್ನು ನಡೆಸಿದೆ. ಸಂಭಾವ್ಯ ಅಭ್ಯರ್ಥಿಗಳ ಆಯ್ಕೆ ಕುರಿತು ಕಾಂಗ್ರೆಸ್ ನೇಮಕ ಮಾಡಿರೋ ಸಮಿತಿ ವರದಿ ಸಲ್ಲಿಸಲು ಸಾಧ್ಯತೆ ಇದೆ. 224 ಕ್ಷೇತ್ರಗಳ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಗಳು ಹಾಗೂ ಸಾಮರ್ಥ್ಯ ಅಭ್ಯರ್ಥಿ ಕುರಿತು ವರದಿಯನ್ನು ವಿಧಾನಸಭಾ ಕ್ಷೇತ್ರಗಳ ವೀಕ್ಷಕರ ಸಮಿತಿ ಕೆಪಿಸಿಸಿ ಅಧ್ಯಕ್ಷ ಡಾಕ್ಟರ್ ಜಿ ಪರಮೇಶ್ವರ್ಗೆ ಸಲ್ಲಿಸುವ ಸಾಧ್ಯತೆ ಇದೆ. ಇನ್ನು ಕೆಪಿಸಿಸಿ ಆಯ್ಕೆ ಸಮಿತಿ ಮುಂದೆ ಮಾರ್ಚ್ 2ನೇ ವಾರದಲ್ಲಿ ವೀಕ್ಷಕರ ವರದಿ ಮಂಡನೆಯಾಗುವ ಸಾಧ್ಯತೆ ಇದೆ. ಕೆಪಿಸಿಸಿ ಆಯ್ಕೆ ಸಮಿತಿ ಸದಸ್ಯರು ಸಿಎಂ ಸಿದ್ದರಾಮಯ್ಯ, ಕೆಪಿಸಿಸಿ ಅಧ್ಯಕ್ಷ ಡಾಕ್ಟರ್ ಜಿ ಪರಮೇಶ್ವರ್, ಪ್ರಚಾರ ಸಮಿತಿ ಅಧ್ಯಕ್ಷ ಡಿಕೆ ಶಿವಕುಮಾರ್, ಕಾರ್ಯಾಧ್ಯಕ್ಷ ದಿನೇಶ್ ಗುಂಡೂರಾವ್, ಎಸ್ಆರ್ ಪಾಟೀಲ್, ಇನ್ನು ಜಾರ್ಜ್, ಎಂಬಿ ಪಾಟೀಲ್, ಆರ್ ವಿ ದೇಶಪಾಂಡೆ, ವೀರಪ್ಪ ಮೊಯ್ಲಿ, ಆಸ್ಕರ್ ಫರ್ನಾಂಡಿಸ್, ಹರಿಪ್ರಸಾದ್, ಅಲ್ಲಮ್ಮ ವೀರಭದ್ರಪ್ಪ ಸೇರಿದಂತೆ ಒಟ್ಟು 45 ಮಂದಿಯ ಸಭೆಯಲ್ಲಿ ವೀಕ್ಷಕರ ವರದಿ ಮಂಡನೆಯಾಗಲಿದೆ. ಇನ್ನು ಮಾರ್ಚ್ ಕೊನೆಯ ವಾರದಲ್ಲಿ ಸಭೆ ಮಾಡಿ ಏಪ್ರಿಲ್ ಮೊದಲ ವಾರದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ಗೆ ವರದಿ ಸಲ್ಲಿಕೆ ಸಲ್ಲಿಸಲಾಗುತ್ತದೆ. ಈ ವರದಿಯಲ್ಲಿ ಕ್ಷೇತ್ರವೊಂದಕ್ಕೆ ಕನಿಷ್ಠ ಒಬ್ಬರು ಹಾಗೂ ಗರಿಷ್ಠ 5 ಮಂದಿ ಅಭ್ಯರ್ಥಿಗಳ ಹೆಸರನ್ನು ಕಾಂಗ್ರೆಸ್ ಹೈಕಮಾಂಡ್ಗೆ ಶಿಫಾರಸು ಮಾಡಿದ್ದು, ಎಐಸಿಸಿ ಚುನಾವಣಾ ಸಮಿತಿ ಏಪ್ರಿಲ್ 2ನೇ ವಾರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಪಟ್ಟಿ ಘೋಷಣೆ ಮಾಡುವ ಸಾಧ್ಯತೆ ಇದೆ. ಮುಂದಿನ ವಿಧಾನಸಭಾ ಚುನಾವಣೆಗೆ ಕಾಂಗ್ರೆಸ್ ಭಾರೀ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಮೊನ್ನೆ ವಿಕಾಸ ವಾಹಿನಿ ಯಾತ್ರೆಯನ್ನು ಜೆಡಿಎಸ್ ಅನ್ನು ಮಾಡಿತು. ಆಗ ಅಲ್ಪ ಸ್ವಲ್ಪ ಕ್ಷೇತ್ರಗಳಿಗೆ ಸರಿಸುಮಾರು ಒಂದು 50ಕ್ಕಿಂತ ಹೆಚ್ಚು ಅಭ್ಯರ್ಥಿಗಳ ಹೆಸರನ್ನು ಫೈನಲ್ ಮಾಡಿತು ಮೊದಲ ಒಂದು ಅಭ್ಯರ್ಥಿಗಳ ಆಯ್ಕೆ ಪ್ರಕ್ರಿಯೆಯಲ್ಲಿ. ಅದೇ ರೀತಿಯಾಗಿ ಕಾಂಗ್ರೆಸ್ನಿಂದಲೂ ಕೂಡ ಅಭ್ಯರ್ಥಿಗಳ ಹುಡುಕಾಟ ನಡೀತಾ ಇತ್ತು ಹಲವಾರು ದಿನಗಳಿಂದ. ಅದಕ್ಕೆ ಈಗ ಒಂದು ಮಟ್ಟಿಗೆ ಹಲವಾರು ಹೆಸರುಗಳನ್ನು ನೇಮಕ ಮಾಡಲಿಕ್ಕೆ ಒಂದು ಸಮಿತಿಯನ್ನು ಕೂಡ ರಚನೆ ಮಾಡಲಾಗಿದೆ. ಆ ಸಮಿತಿ ಒಂದಿಷ್ಟು ಮಂದಿ ಅಭ್ಯರ್ಥಿಗಳ ಹೆಸರನ್ನು ಫೈನಲ್ ಮಾಡುತ್ತೆ. ಆ ಫೈನಲ್ ಮಾಡಿದಂಥ ಅಭ್ಯರ್ಥಿಗಳ ಹೆಸರನ್ನು ಹೈಕಮಾಂಡ್ಗೆ ಕಳಿಸಿಕೊಡುತ್ತೆ. ಹೈಕಮಾಂಡ್ನಲ್ಲಿ ಯಾರು ಬೇಕು ಯಾರು ಬೇಡ, ಇವರು ಈ ಕ್ಷೇತ್ರಕ್ಕೆ ಓಕೆನಾ ಅನ್ನೋ ರೀತಿಯಲ್ಲಿ ಅವರು ಕೂಡ ಒಂದು ಸಮೀಕ್ಷೆಯನ್ನು, ಅದೇ ರೀತಿಯಾಗಿ ಅವರು ಕೂಡ ಒಂದು ತುಲನೆಯನ್ನು ಮಾಡ್ತಾರೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ನಮ್ಮ ಪ್ರತಿನಿಧಿ ನಂದಿನಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಂದಿನಿ, ಪ್ರಚಾರ ಸಮಿತಿ ಹಾಗೆ ಕಾಂಗ್ರೆಸ್ನ ನಾಯಕರು ಈಗ ಅಭ್ಯರ್ಥಿಗಳ ಹೆಸರನ್ನ ಫೈನಲ್ ಮಾಡ್ತಾ ಇದ್ದಾಗಿ ಕಂಡು ಬರ್ತಾ ಇದೆ. ಅದು ಯಾವ ರೀತಿಯಾಗಿ ಪ್ರೊಸೀಜರ್ ಎಲ್ಲ ನಡೆಯುತ್ತೆ ಅಂತ ಹೇಳಿ ನಂದಿನಿ. ರಂಜಿತ್, ಮುಂದಿನ ವಿಧಾನಸಭಾ ಚುನಾವಣೆಗೆ ಕಾಂಗ್ರೆಸ್ ಸಕಲವಾಗಿ ಸಿದ್ಧತೆಯಾಗಿದೆ. 2018ರ ಕಾಂಗ್ರೆಸ್ ನೇಮಕ ಮಾಡಿರುವಂತಹ ಸಮಿತಿಯ ವರದಿ ಸಹ ಈಗಾಗಲೇ ಕೆಪಿಸಿಸಿ ಅಧ್ಯಕ್ಷರಂತಹ ಡಾಕ್ಟರ್ ಜಿ ಪರಮೇಶ್ವರ್ ಕೈ ತಲುಪಿದೆ. ವಿಧಾನಸಭಾ ಕ್ಷೇತ್ರಗಳ ವೀಕ್ಷಕರ ವರದಿ ಸಲ್ಲಿಕೆಯಾಗಿರುವುದು. ಈ ವೀಕ್ಷಕರನ್ನ ಕೆಪಿಸಿಸಿ ವತಿಯಿಂದ ನೇಮಕ ಮಾಡಲಾಗಿತ್ತು. 224 ಕ್ಷೇತ್ರಗಳಲ್ಲಿ ಟಿಕೆಟ್ ಆಕಾಂಕ್ಷಿಗಳು ಹಾಗೂ ಗೆಲ್ಲುವ ಅಭ್ಯರ್ಥಿಗಳ ಪಟ್ಟಿಯನ್ನ ತಯಾರು ಮಾಡಲು ಹಾಗೂ ಬಲಾಬಲಗಳನ್ನ ಪಟ್ಟಿಯನ್ನ ರೆಡಿ ಮಾಡೋದಕ್ಕೋಸ್ಕರ ಈ ವರದಿ ಈ ಸಮಿತಿಯನ್ನ ರಚನೆ ಮಾಡಲಿತ್ತು. ವೀಕ್ಷಕರ ವರದಿ ಅಂತ ಹೇಳಿ ಈ ವರದಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ಕಳೆದ 2 ದಿನಗಳ ಹಿಂದೆಯಷ್ಟೇ ಅಧ್ಯಕ್ಷರಿಗೆ ಈ ವರದಿ ಸಲ್ಲಿಕೆ ಆಯಿತು. ಈ ವರದಿಯನ್ನ ಆಧರಿಸಿ ಸಂಭಾವ್ಯ ಅಭ್ಯರ್ಥಿಗಳ ಆಯ್ಕೆಯ ಕುರಿತು ವೀಕ್ಷಕರ ವರದಿಯ ಬಗ್ಗೆ ಕೆಪಿಸಿಸಿ ಕಚೇರಿಯಲ್ಲಿ ಮತ್ತೊಂದು ಸಮಿತಿ ರಚನೆಯಾಗುತ್ತೆ. ಮುಂದಿನ 10 ದಿನಗಳವರೆಗೆ ಕೆಪಿಸಿಸಿ ಆಯ್ಕೆ ಸಮಿತಿ ಅಂತ ಹೇಳಿ ಮಾರ್ಚ್ನ 2ನೇ ವಾರದಲ್ಲಿ ವೀಕ್ಷಕರ ವರದಿಯನ್ನ ಸಮಿತಿ ಮುಂದೆ ಮಂಡನೆ ಮಾಡಲಾಗುತ್ತೆ. ಈ ಸಮಿತಿಯಲ್ಲಿ ಮುಖ್ಯವಾಗಿರುವಂತಹ ಸದಸ್ಯರನ್ನ ಗಮನಿಸೋದಾದ್ರೆ ಸಿಎಂ ಸಿದ್ದರಾಮಯ್ಯ, ಕೆಪಿಸಿಸಿ ಅಧ್ಯಕ್ಷರಂತಹ ಡಾಕ್ಟರ್ ಜಿ ಪರಮೇಶ್ವರ್, ಪ್ರಚಾರ ಸಮಿತಿ ಅಧ್ಯಕ್ಷರಂತಹ ಡಿಕೆ ಶಿವಕುಮಾರ್, ಅಧ್ಯಕ್ಷರಾದಂತಹ ದಿನೇಶ್ ಗುಂಡೂರಾವ್, ಎಸ್ಆರ್ ಪಾಟೀಲ್, ಸಚಿವರಾದಂತಹ ಕೆಜೆ ಜಾರ್ಜ್, ಎಂಬಿ ಪಾಟೀಲ್, ಆರ್ ವಿ ದೇಶಪಾಂಡೆ, ವೀರಪ್ಪ ಮೊಯ್ಲಿ, ಆಸ್ಕರ್ ಫರ್ನಾಂಡಿಸ್, ಹರಿಪ್ರಸಾದ್, ಅಲ್ಲಮ್ಮ ವೀರಪ್ಪ ಸೇರಿದಂತೆ 45ಕ್ಕೂ ಹೆಚ್ಚು ಮಂದಿ ಸಮಿತಿ ಒಳಗಡೆ ಇರ್ತಾರೆ. ಈ ಸಮಿತಿಯ ಮುಖ್ಯ ಕೆಲಸ ಏನು ಅಂದ್ರೆ ರಾಜ್ಯ ಮಟ್ಟದಲ್ಲಿರುವಂತಹ ಉನ್ನತ ಮಟ್ಟದ ಫಸ್ಟ್ ಲೈನ್ನ ನಾಯಕರೆಲ್ಲರೂ ಸಹ ತಮ್ಮ ಸಮಿತಿಯಲ್ಲಿ ತಮಗೆ ಸಿಕ್ಕಿರುವಂತಹ ವರದಿ, ವೀಕ್ಷಕರ ವರದಿ, ಕೆಪಿಸಿಸಿಯ ಆಂತರಿಕ ವರದಿ ಹಾಗೂ ಸಿಎಂ ಪ್ರತ್ಯೇಕವನ್ನು ನಡೆಸುವಂತಹ ಸಮೀಕ್ಷೆಯನ್ನ ಆಧಾರವಾಗಿಟ್ಟುಕೊಂಡು ಪ್ರತಿ ಕ್ಷೇತ್ರದಲ್ಲಿ ಕನಿಷ್ಠ ಅಂದ್ರೆ 3 ಮಂದಿ, ಹೈಯೆಸ್ಟ್ ಅಂದ್ರೆ 10 ಮಂದಿಯನ್ನ ನೇಮಕ ಮಾಡಲಾಗುತ್ತೆ. ಸೊ ಆ 10 ಮಂದಿಯ ಅಭ್ಯರ್ಥಿಗಳ ಲಿಸ್ಟ್ ಅನ್ನ ಫೈನಲ್ ಆಗಿ ಕೆಪಿಸಿಸಿ ಆಯ್ಕೆ ಸಮಿತಿ ಈ ಅಂತಿಮ ಟಿಕೆಟ್ ಪಟ್ಟಿ ಅಂತ ಹೇಳಿ ಮಾರ್ಚ್ನ ಕೊನೆಯ ವಾರದಲ್ಲಿ ಸಭೆ ಮಾಡಿ ಏಪ್ರಿಲ್ ಮೊದಲ ವಾರಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ಗೆ ವರದಿಯನ್ನು ನೀಡುತ್ತೆ. ಕಾಂಗ್ರೆಸ್ ಹೈಕಮಾಂಡ್ ಎಐಸಿಸಿ ವತಿಯಿಂದ ಯಾರಾದ್ರೂ ಇಬ್ಬರನ್ನ ಅಂದ್ರೆ ಇಬ್ಬರು ಇಲ್ಲ ಒಬ್ಬರನ್ನ ಫೈನಲ್ ಮಾಡಿ ಆ ಫೈನಲ್ ಲಿಸ್ಟ್ ಅನ್ನ ಕೊನೆಯ ಏಪ್ರಿಲ್ 2ನೇ ವಾರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಪಟ್ಟಿಯನ್ನ ಘೋಷಣೆ ಮಾಡುವಂತಹ ಸಾಧ್ಯತೆ ಇದೆ. 2018ರನ್ನ ಆಡಳಿತಾರೂಢ ಪಕ್ಷವಾಗಿರುವಂತಹ ಕಾಂಗ್ರೆಸ್ ಸಾಕಷ್ಟು ಅಖಾಡವನ್ನು ತೆಗೆದುಕೊಂಡಿದ್ದು ಹಾಗೂ ರಂಜಿತ್ ನಂದಿನಿ, ನೀವು ಹೇಳಿದ ಹಾಗೆ ಏನು ಈಗ ವೀಕ್ಷಕ ವರದಿ ಏನು ಸಲ್ಲಿಕೆ ಆಗುತ್ತೆ ಹೈಕಮಾಂಡ್ಗೆ, ಅಲ್ಲಿಂದ ಯಾವಾಗ ಪ್ರತಿಕ್ರಿಯೆ ಬರುತ್ತೆ, ಫೈನಲ್ ಯಾರು ಈ ಅಭ್ಯರ್ಥಿಗಳು ಫೈನಲ್ ಆಗ್ತಾ ಇರೋ ನಿಟ್ಟಿನಲ್ಲಿ ಯಾವಾಗ ಪ್ರತಿಕ್ರಿಯೆ ಬರುತ್ತೆ ಅಂತ ಹೇಳಿ ಹೈಕಮಾಂಡ್ ನಿಂದ?
ರಂಜಿತ್ ಕಾಂಗ್ರೆಸ್ ನಲ್ಲಿ ಅಭ್ಯರ್ಥಿ ಆಗೋದು ಅಷ್ಟು ಸುಲಭದ ಮಾತಲ್ಲ. ಯಾಕೆ ಅಂದ್ರೆ ಈಗಾಗಲೇ ನಡೆದಿರುವಂತಹ ಹಲವು ಸಮೀಕ್ಷೆಗಳಲ್ಲಿ ಕಾಂಗ್ರೆಸ್ಸೇ ಮತ್ತೊಮ್ಮೆ ಅಧಿಕಾರಾರೂಢ ಪಕ್ಷ ಆಗುತ್ತೆ ಅನ್ನುವಂತಹ ರಿಸಲ್ಟ್ ಸಿಗ್ತದೆ. ಹಾಗಾಗಿ ಅಭ್ಯರ್ಥಿಗಳ ಆಯ್ಕೆ, ಸಂಭಾವ್ಯ ಅಭ್ಯರ್ಥಿಗಳಾಗಿರಬಹುದು ಇಲ್ಲ ಫೈನಲ್ ಅಭ್ಯರ್ಥಿಗಳ ಪಟ್ಟಿ ರಿಲೀಸ್ ಇರಬಹುದು, ಸಾಕಷ್ಟು ಸ್ಕ್ರೂಟ್ನಿಯ ಮೂಲಕವೇ ನಡೆಯುತ್ತೆ ಅಂತ ಹೇಳ್ಬಹುದು. ನೀವು ಗಮನಿಸಿರಬಹುದು ವೀಕ್ಷಕರ ವರದಿ ಈಗಾಗಲೇ ಕೈ ತಲುಪಿದೆ. ವೀಕ್ಷಕರ ವರದಿಯ ಸಪರೇಟ್ ಆಗಿ ಕೆಪಿಸಿಸಿ ಇಂದ ಒಂದು ವರದಿ ಇದೆ, ಸಿಎಂ ಸಹ ಒಂದು ವರದಿಯನ್ನು ನಡೆಸಿದ್ದಾರೆ. ಇನ್ನು ಕೇಂದ್ರದಲ್ಲಿ ದೆಹಲಿ ಮೂಲದ ಕಂಪನಿಯೊಂದು ಅಂದ್ರೆ ಖಾಸಗಿ ಕಂಪನಿಯೊಂದು ಈಗಾಗಲೇ ಸಮೀಕ್ಷೆಯನ್ನು ನಡೆಸಿದೆ. ಐದಾರು ಸಮೀಕ್ಷೆಗಳಲ್ಲಿ ಕಂಟೆಂಟ್ ಆಗಿ ಜನಪ್ರಿಯವನ್ನ ಅಂದ್ರೆ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಜನಪ್ರಿಯರಾಗಿರ್ಬೇಕು, ಸರ್ಕಾರದ ಕಾರ್ಯಕ್ರಮಗಳನ್ನ ಜನರಿಗೆ ತಲುಪಿಸಿರ್ಬೇಕು, ಹಾಗೂ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಿಂತು ಗೆಲ್ಲುವಂತಹ ಸಾಮರ್ಥ್ಯ ಇರೋರಿಗೆ ಮಾತ್ರ ಟಿಕೆಟ್ ಅನ್ನು ನೀಡಲಾಗುತ್ತೆ. ಹಾಗಾಗಿ ಏಪ್ರಿಲ್ 2ನೇ ವಾರದಲ್ಲಿ ಅಂತಿಮ ಪಟ್ಟಿ ಸಿಗುವಂತಹ ಸಾಧ್ಯತೆ ಇದೆ. ಯಾಕೆಂದ್ರೆ ಮೊದಲ ವಾರದಲ್ಲಿ ಚುನಾವಣೆಗೆ ಡೇಟ್ ಅನೌನ್ಸ್ ಆಗಲಿದೆ, ಅಂದ್ರೆ ಚುನಾವಣೆಯ ಡೇಟ್ ಫಿಕ್ಸ್ ಆಗುವಂತಹ ಸಾಧ್ಯತೆ ದಟ್ಟವಾಗಿದೆ. ಹಾಗಾಗಿ ಏಪ್ರಿಲ್ 2ನೇ ವಾರದಲ್ಲಿ ಅಂತಿಮವಾಗಿ ಅಭ್ಯರ್ಥಿಗಳ ಪಟ್ಟಿ ಏಕಕಾಲದಲ್ಲಿ ರಿಲೀಸ್ ಆಗುತ್ತೆ ಅನ್ನುವಂತಹ ಮಾತು ಲಭ್ಯವಾಗ್ತದೆ. 224 ಕ್ಷೇತ್ರಗಳಿಗೂ ಸಹ ಕಾಂಗ್ರೆಸ್ನ ಅಭ್ಯರ್ಥಿ ನಿಲ್ಲಿಸ್ತಾರೆ ಅನ್ನುವಂತಹ ಮಾಹಿತಿ ಸದ್ಯ ಲಭ್ಯವಾಗಿದೆ. ರಂಜಿತ್, ನಂದಿನಿ, ನೀವು ಹೇಳಿದ ಹಾಗೆ ಈಗ ಸಿಎಂ ಸಿದ್ದರಾಮಯ್ಯ ಕೂಡ ಒಂದು ಸಮೀಕ್ಷೆ ಮಾಡ್ತಾರೆ, ಕೆಪಿಸಿಸಿಯಿಂದ ನಡೆಯುತ್ತೆ, ಹಾಗೆ ಚುನಾವಣಾ ಪ್ರಚಾರ ಸಮಿತಿಯಿಂದ ಕೂಡ ಒಂದು ಸಮೀಕ್ಷೆ ನಡೆದು ಒಂದಿಷ್ಟು ಮಂದಿ ಅಭ್ಯರ್ಥಿಗಳನ್ನ ಹೆಸರನ್ನ ಹೈಕಮಾಂಡ್ಗೆ ಕಳಿಸ್ತಾರೆ. ಹೈಕಮಾಂಡ್ ನಲ್ಲಿ ಆ ಎಲ್ಲಾ ಅಭ್ಯರ್ಥಿಗಳ ಅಲ್ಲಿ ಯಾರದ್ರಲ್ಲಿ ಪವರ್ಫುಲ್ ಅನ್ಸುತ್ತೆ ಅದನ್ನೆಲ್ಲವನ್ನು ತುಲನೆ ಮಾಡಿಬಿಟ್ಟು ಯಾರು ಫೈನಲ್ ಅಲ್ಲೋದನ್ನ ಅವರೇ ಡಿಸೈಡ್ ಮಾಡ್ತಾರೆ ಅನ್ಸುತ್ತೆ ಅಲ್ವಾ? ಹಾಗೆ ಅಂತ ಹೇಳಿ ರಂಜಿತ್ ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಬೇಕು. ಕಾಂಗ್ರೆಸ್ನ ಪ್ರಜಾಪ್ರಭುತ್ವವನ್ನ, ಆಂತರಿಕ ಪ್ರಜಾಪ್ರಭುತ್ವವನ್ನ ಎಲ್ಲರಿಗೂ ಸಹ ಸಮರ್ಥ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಹಾಗಾಗಿ ಪ್ರತಿಯೊಬ್ಬರೂ ಸಹ ಸಾಮಾಜಿಕ ವ್ಯವಸ್ಥೆಯಲ್ಲಿ ಇರುವಂತಹ ಅಂದ್ರೆ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಕ್ಕೂ ಸಹ ತಮ್ಮದೇ ಆಗಿರುವಂತಹ ಸಮೀಕ್ಷೆಗಳನ್ನ ನಡೆಸೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಎಲ್ಲರೂ ತಮ್ಮ ಪಟ್ಟಿಗಳನ್ನ ಅಂತಿಮವಾಗಿ ಸಮಿತಿಯ ಮುಂದೆ ಅಂದ್ರೆ ಕೆಪಿಸಿಸಿ ಆಯ್ಕೆ ಸಮಿತಿಯ ಮುಂದೆ ಇಡ್ತಾರೆ. ಆಯ್ಕೆ ಸಮಿತಿ ತನ್ನೆಲ್ಲ ಇರುವಂತಹ ಅಂಕಿ ಅಂಶಗಳನ್ನ ತೆಗೆದುಕೊಂಡು ಅದರ ಮೇಲೆ ಒಂದು ಅಧ್ಯಯನವನ್ನ ಸಹ ನಡೆಸುತ್ತೆ. ತದನಂತರ ಒಂದು ಇಲ್ಲವಾ ಎರಡು ಮೀಟಿಂಗ್ ಗಳಲ್ಲಿ ಅಂತಿಮ ಪಟ್ಟಿಯನ್ನ ಅಂದ್ರೆ ರಾಜ್ಯ ಕೆಪಿಸಿಸಿ ವತಿಯಿಂದ ಒಂದು ಅಂತಿಮ ಪಟ್ಟಿ ರೆಡಿ ಆಗುತ್ತೆ. ಅಂತಿಮ ಪಟ್ಟಿ ಕೇಂದ್ರ ಸರ್ಕಾರಕ್ಕೆ ಅಂದ್ರೆ ಕೇಂದ್ರದಲ್ಲಿರುವ ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡ್ ಅನ್ನ ತಲುಪುತ್ತೆ. ಕಾಂಗ್ರೆಸ್ ಹೈಕಮಾಂಡ್ ಅಂತಿಮವಾದಂತಹ ಪಟ್ಟಿಯನ್ನ ಏಪ್ರಿಲ್ 2ನೇ ವಾರದಲ್ಲಿ ಫೈನಲ್ ಮಾಡಲಿದ್ದಾರೆ. ರಂಜಿತ್, ಓಕೆ, ನಂದಿನಿ ಧನ್ಯವಾದ ಮಾಹಿತಿಗಾಗಿ.